ನಮಸ್ಕಾರ ಅಮೋಘ ನ್ಯೂಸ್ಗೆ ಸ್ವಾಗತ ನಾನು ಸ್ಮಿತಾ ಬಾಬು ವಾರ್ತೆಗಳ ವಿವರ ಸರ್ಕಾರದ ಯೋಜನೆಗಳನ್ನು ಎಲ್ಇಡಿ ಮೂಲಕ ನಡೆಸುತ್ತಿರುವ ಪ್ರಚಾರವನ್ನು ಸ್ಥಗಿತಗೊಳಿಸಿ ಬೇದಿ ನಾಟಕ ಕಲಾವಿದರುಗಳಿಗೆ ಅವಕಾಶ ನೀಡಬೇಕೆಂದು ಆಗ್ರಹಿಸಿ ಕಲಾವಿದರು ಜಡ್ಪಿ ಮುಂದೆ ಪ್ರತಿಭಟಿಸಿದರು ಎಲ್ಇಡಿ ಮೂಲಕ ನಡೆಯುತ್ತಿರುವ ಕಾರ್ಯಕ್ರಮಗಳನ್ನು ನಿಲ್ಲಿಸಿ ಕಲಾವಿದರುಗಳಿಗೆ ಅವಕಾಶ ನೀಡಬೇಕೆಂದು ಆಗ್ರಹಿಸಿ ಬೀದಿ ನಾಟಕ ಕಲಾವಿದರುಗಳು ತುಮಕೂರಿನ ಜಿಲ್ಲಾ ಪಂಚಾಯತ್ ಕಚೇರಿ ಮುಂಭಾಗ ಪ್ರತಿಭಟಿಸಿದರು ಸರ್ಕಾರದ ಎಲ್ಲ ಯೋಜನೆಗಳನ್ನು ಬೀದಿ ನಾಟಕ ಕಲಾ ತಂಡಗಳಿಗೆ ನೀಡಲಾಗುತ್ತಿದ್ದು ಕೊರೋನಾದಿಂದಾಗಿ ಕಲಾವಿದರು ಯಾವುದೇ ಕಾರ್ಯಕ್ರಮಗಳಿಲ್ಲದೆ ಬೀದಿ ಪಾಲಾಗಿದ್ದಾರೆ ಸರ್ಕಾರವು ಕೊರೋನಾ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳನ್ನು ಎಲ್ಇಡಿ ಮೂಲಕ ಮಾಡಲಾಗುತ್ತಿದ್ದು ಇದನ್ನು ತತ್ಕ್ಷಣ ನಿಲ್ಲಿಸಬೇಕೆಂದು ಸಂಘದ ಅಧ್ಯಕ್ಷ ಮಂಜುನಾಥ್ ಆಗ್ರಹಿಸಿದ್ದಾರೆ ನಾವು ಸುಮಾರು 14/9/2020 ರಲ್ಲಿ ಡಿಸಿ ಅವರಿಗೆ ಮನವಿಯನ್ನು ಕೊಟ್ಟು ಮುಖ್ಯಮಂತ್ರಿಗಳು ಕೂಡ ಈ ವಿಷಯವನ್ನು ಮುಟ್ಟಿಸಿದೆವೆ ಆದರೂ ಕೂಡ ನಮ್ಮ ಕಲಾವಿದರಿಗೆ ಕಾರ್ಯಕ್ರಮಗಳನ್ನು ಕೊಡದೆ ಈಗ ಯಾರಿಗೋ ಬೆಂಗಳೂರಿನವರಿಗೋ ಮತ್ತೆ ಬೇರೆ ರಾಜ್ಯದವರಿಗೂ ಕೂಡ ಗುತ್ತಿಗೆಯನ್ನು ಎಲ್ಇಡಿ ಮೂಲಕ ಹಳ್ಳಿಗೆ ಹೋಗಿ ಕೋವಿಡ್ ಅನ್ನು ಪ್ರಚಾರ ಮಾಡೋದಿಕ್ಕೆ ಸರ್ಕಾರ ಅನುಮೋದನೆಯನ್ನು ಕೊಟ್ಟಿರುತ್ತೆ ದಯಮಾಡಿ ನಮ್ಮ ಕಲಾವಿದರು ಪ್ರತಿ ಜಿಲ್ಲೆಯಲ್ಲೂ ಕೂಡ ಇದೀವಿ 500 ರಿಂದ 400 ರಿಂದ 500 ಜನ ನಾವು ಕೆಲಸ ಮಾಡುತ್ತಾ ಇದೀವಿ ಈ ಕೊರೋನಾ ಕಾರ್ಯಕ್ರಮವನ್ನು ನಮ್ಮ ಕಲಾವಿದರಿಗೆ ಕೊಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಾ ಇದ್ದೇವೆ ಯಾಕಂದ್ರೆ ಇವತ್ತು ಎಷ್ಟೋ ಬಡ ಕಲಾವಿದರುಗಳು ಯಾವುದೇ ಕೂಲಿ ಕೆಲಸ ಮಾಡಕಾಗ್ತಾ ಇಲ್ಲ ಕಲೆಯನ್ನೇ ನಂಬಿಕೊಂಡು ಬದುಕಿರ್ತಕ್ಕಂಥ ಕಲಾವಿದರು ನಾವಿದ್ದೀವಿ ನಮಗೆ ನೀವೆಲ್ಲರೂ ಎಲ್ಲ ಇಲಾಖೆಯಲ್ಲೂ ಕೂಡ ಅವಕಾಶ ಮಾಡಿಕೊಟ್ಟು ಈ ಎಲ್ಇಡಿ ಕಾರ್ಯಕ್ರಮವನ್ನು ನಿಲ್ಲಿಸಿ ನಮ್ಮ ಕಲಾವಿದರಿಗೆ ಕಾರ್ಯಕ್ರಮ ಕೊಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಎಲ್ಲ ಇಲಾಖೆಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ ಬಂಧುಗಳೇ ಸರ್ಕಾರವು ಬೀದಿ ನಾಟಕ ಕಲಾವಿದರುಗಳಿಗೆ ಕಾರ್ಯಕ್ರಮ ನೀಡುವ ಮೂಲಕ ಸಹಕಾರ ನೀಡಬೇಕೆಂದು ಮನವಿ ಮಾಡಿದ್ದಾರೆ ಕೊರೋನಾ ಅಟ್ಟಹಾಸದಿಂದಾಗಿ ಕಲಾವಿದರು ತೀವ್ರ ಸಂಕಷ್ಟ ಅನುಭವಿಸುವಂತಾಗಿದೆ ಎಂದು ಪಿಎನ್ ರಾಮಯ್ಯರವರು ಹೇಳಿದ್ದಾರೆ ಶಿವಾದ ಕಲಾವಿದರು ಬೀದಿ ನಾಟಕ ಆಡೋದ್ರ ಮೂಲಕ ಮತ್ತೆ ಗ್ರಾಮಗಳಲ್ಲಿ ನಿಂತ್ಕೊಂಡು ಪ್ರಚಾರ ಮಾಡೋದ್ರ ಮೂಲಕ ಹಾಡು ಹೇಳೋದ್ರ ಮೂಲಕ ಜನಸಂದಣಿಯನ್ನು ಸೆಳೆಯೋದ್ರ ಮೂಲಕ ಇವರು ಒಳ್ಳೆ ಪ್ರಚಾರ ಕೊಡೋದ್ರ ಮೂಲಕ ಈಗಾಗಲೇ ಅನುಭವ ಇದೆಯಲ್ಲ ಆಮೇಲೆ ಕೋವಿಡ್ ಬಂದಿರೋದ್ರಿಂದ ಇವರೆಲ್ಲ ಸಂಕಷ್ಟಕ್ಕಿದ್ದಾರೆ ಅವ್ರ ಕುಟುಂಬಗಳು ಬೀದಿ ಪಾಲಾಗಿವರೆ ಇವತ್ತು ಊಟ ಮಾಡಲಿಕ್ಕೆ ಊಟ ಹಣ ಇಲ್ಲ ಇದು ಯಾವುದೇ ಕೆಲಸ ಮಾಡೋಕ್ಕಾಗದ ಕಲಾವಿದರನ್ನ ನಂಬಿಕೊಂಡು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ಸರ್ಕಾರಗಳು ತಪ್ಪು ನಿರ್ಧಾರ ತಗೊಂಡು ಅವ್ರ ಕುಟುಂಬನ ಇವತ್ತು ಕೊಲೆ ಮಾಡ್ದಂಗೆ ಆಗಿದೆ ಇವತ್ತು ಅವ್ರ ಕುಟುಂಬನ ಬೀದಿ ಪಾಲ್ ಮಾಡ್ಯಾರೆ ಹಂಗೆ ನಾನು ಈ ಸರ್ಕಾರಕ್ಕೆ ಒತ್ತಾಯ ಮಾಡೋದಂದ್ರೆ ಕೂಡಲೇ ಎಲ್ಇಡಿ ನಡೆಸ್ತಕ್ಕಂಥ ಕಾರ್ಯಕ್ರಮ ನಿಲ್ಲಿಸ್ಬೇಕು ಏನು ತುಮಕೂರು ಜಿಲ್ಲೆ ಆ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಕಲಾವಿದರಿಗೆ ಅವರಿಗೆ ಸ್ಥಳೀಯ ಕಲಾವಿದರಿಗೆ ಆದ್ಯತೆ ಕೊಟ್ಟು ಅವರಿಗೆ ಮುಂದುವರಿಸಿ ಅವ್ರ ಜೀವನಕ್ಕೆ ನೆರವಾಗಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ ಜಿಲ್ಲಾ ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕ ಮಂಜುನಾಥ್ ರವರಿಗೆ ಕಲಾವಿದರುಗಳು ಮನವಿ ಪತ್ರ ಸಲ್ಲಿಸಿ ಎಲ್ಇಡಿ ಮೂಲಕ ಕಾರ್ಯಕ್ರಮ ನಿಲ್ಲಿಸಲು ಕೋರಿದ್ದಾರೆ ಇನ್ನು ಈ ಪ್ರತಿಭಟನೆಯಲ್ಲಿ ಕಾಂತರಾಜು ಬಂಡೆಕುಮಾರ್ ಮೋಹನ್ ಕುಮಾರ್ ಗಂಗಣ್ಣ ಮತ್ತಿತರರು ಪಾಲ್ಗೊಂಡಿದ್ದರು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸುತ್ತಿರುವ ಪೊಲೀಸರು ಸಮುದಾಯಕ್ಕೆ ಹತ್ತಿರವಾಗುತ್ತಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಂಶಿಕೃಷ್ಣ ಅಭಿಪ್ರಾಯಪಟ್ಟರು ಆಧುನಿಕ ತಂತ್ರಜ್ಞಾನ ಬಳಸಿಕೊಂಡು ಜನರ ಸಮಸ್ಯೆಗೆ ಸ್ಪಂದಿಸುತ್ತಿರುವ ಪೊಲೀಸರು ಸಮುದಾಯಕ್ಕೆ ಹತ್ತಿರವಾಗುತ್ತಿದ್ದಾರೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಕೆ ವಂಶಿಕೃಷ್ಣ ಅಭಿಪ್ರಾಯಪಟ್ಟರು ಕುಣಿಗಲ್ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಜಿಲ್ಲಾ ಪೊಲೀಸ್ ಜಾರಿಗೆ ತಂದಿರುವ ಯೋಜನೆಗಳ ಬಗ್ಗೆ ಮಾಹಿತಿ ನೀಡಿದರು ಜನರ ಸಮಸ್ಯೆಗೆ ಸ್ಪಂದಿಸಲು 112 ತುರ್ತು ಸ್ಪಂದನ ಸಹಾಯ ವ್ಯವಸ್ಥೆ ಜಾರಿಗೆ ತರಲಾಗಿದೆ ತಾಲೂಕಿಗೆ 2 ವಾಹನಗಳ ಸೌಲಭ್ಯ ನೀಡಲಾಗಿದೆ ನಿತ್ಯ 33 ಕರೆಗಳು ಬರುತ್ತಿದೆ ಮುಂದಿನ ದಿನಗಳಲ್ಲಿ ಗ್ರಾಮೀಣ ಪ್ರದೇಶದ ಜನರ ಅನುಕೂಲಕ್ಕಾಗಿ 112ಕ್ಕೆ ಕರೆ ಮಾಡಲು ಮನವಿ ಮಾಡಿದರು ಎಲ್ಎಚ್ಎಂಎಸ್ ಯೋಜನೆ ಬಗ್ಗೆ ಮಾಹಿತಿ ನೀಡಿ ಮನೆಗೆ ಬೀಗ ಹಾಕಿಕೊಂಡು ಹೋಗುವ ಮುನ್ನ ಪೊಲೀಸರಿಗೆ ಮಾಹಿತಿ ನೀಡಿದರೆ ಆಧುನಿಕ ತಂತ್ರಜ್ಞಾನ ಅಳವಡಿಸಿ ಮನೆಯನ್ನ ಕಳ್ಳರಿಂದ ರಕ್ಷಿಸುವ ಯೋಜನೆಯನ್ನ ರಾಜ್ಯದಲ್ಲಿ ಪ್ರಥಮವಾಗಿ ಜಾರಿಗೆ ತರಲಾಗಿದೆ ಎಂದರು ದೀಪಾವಳಿ ಹಬ್ಬವನ್ನ ಹಸಿರು ಪಟಾಕಿಯೊಂದಿಗೆ ಆಚರಿಸಿ ಸರ್ಕಾರವು 28 ಪಟಾಕಿ ಕಾರ್ಖಾನೆಗಳಿಗೆ ಮಾತ್ರ ಹಸಿರು ಪಟಾಕಿ ತಯಾರಿಸಲು ಅನುಮತಿ ನೀಡಿದೆ ಇತರೆ ಪಟಾಕಿ ಬಳಕೆ ಮತ್ತು ಮಾರಾಟ ಮಾಡುವವರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಬೀಟ್ ಗುಂಪಿನ ಸದಸ್ಯರು ಪಟ್ಟಣದ ಸಂಚಾರ ಅವ್ಯವಸ್ಥೆ ಮದ್ಯ ಅಕ್ರಮ ಮಾರಾಟ ಕ್ರಷರ್ಗಳ ಹಾವಳಿ ಬಗ್ಗೆ ಗಮನ ಸೆಳೆದರು ಡಿವೈಎಸ್ಪಿ ಡಾಕ್ಟರ್ ಗಾನಾ ಪಿ ಕುಮಾರ್ ಶೆಟ್ಟಿ ಯಲ್ಲಪ್ಪ ಮಂಜು ಇನ್ನಿತರರು ಇದ್ದರು ದೀಪಾವಳಿ ಹಬ್ಬವನ್ನು ಪಟಾಕಿ ಮುಕ್ತ ಹಬ್ಬವನ್ನಾಗಿ ಆಚರಿಸಲು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಪಿಎಸ್ ರವೀಂದ್ರರವರು ಮನವಿ ಮಾಡಿದ್ದಾರೆ
ದೇವನಹಳ್ಳಿ ತಾಲೂಕು ವೀರಸಂದ್ರ ಬಳಿಯ ಜಿಲ್ಲಾಡಳಿತ ಭವನದ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ದೀಪಾವಳಿ ಹಬ್ಬಕ್ಕೆ ಜಿಲ್ಲೆಯ ಸಮಸ್ತ ಜನತೆಗೂ ಶುಭಾಶಯ ತಿಳಿಸಿ ಹಲವು ಉಪಯುಕ್ತ ಮಾಹಿತಿಗಳನ್ನು ನೀಡಿದರು. ಪ್ರಸ್ತುತ ಕೋವಿಡ್-19 ಪ್ರಪಂಚವನ್ನೇ ಆವರಿಸಿ ಮನುಕುಲಕ್ಕೆ ಮಾರಕವಾದ ಹಿನ್ನೆಲೆ ಯಾವುದೇ ಹಬ್ಬ, ಮನೋರಂಜನೆ, ಕ್ರೀಡಾ ಮತ್ತು ಇನ್ನಿತರೆ ಕಾರ್ಯಕ್ರಮಗಳನ್ನು ಸರ್ಕಾರವೇ ಷರತ್ತುಬದ್ಧವಾಗಿ ಆಚರಿಸಲು ಸೂಚನೆ ನೀಡಿದ್ದರಿಂದ ಈ ಬಾರಿಯೂ ದೀಪಾವಳಿ ಹಬ್ಬವನ್ನ ಪಟಾಕಿ ಮುಕ್ತ ಹಬ್ಬವನ್ನಾಗಿ ಆಚರಿಸಲು ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಜನತೆಯನ್ನ ಮನವಿ ಮಾಡಿದ್ದರು. ಈ ಬಾರಿ ದೀಪಾವಳಿಯಲ್ಲಿ ಹಸಿರು ಪಟಾಕಿಗಳನ್ನ ಹೊರತುಪಡಿಸಿ ಬೇರೆ ಪಟಾಕಿಗಳನ್ನ ಹೊಡೆಯಬಾರದು ಎಂಬ ಸರ್ಕಾರದ ಮಾರ್ಗಸೂಚಿ ಇದೆ. ಕೋವಿಡ್ ಅನ್ನ ಪರಿಣಾಮಕಾರಿಯಾಗಿ ನಿಯಂತ್ರಿಸುತ್ತಿರುವ ಸಂದರ್ಭದಲ್ಲಿ ಪಟಾಕಿ ಹಚ್ಚುವುದರಿಂದ ವಾಯು ಹಾಗೂ ಶಬ್ದ ಮಾಲಿನ್ಯವಾಗುವ ಜೊತೆಗೆ ಪಟಾಕಿಯಿಂದ ಬರುವ ಹೊಗೆ ಶ್ವಾಸಕೋಶದ ತೊಂದರೆಗಳಿಗೂ ಕಾರಣವಾಗುತ್ತವೆ. ಕೋವಿಡ್ ಪ್ರಕರಣಗಳಲ್ಲಿ ಹೆಚ್ಚು ಕಾಣಿಸಿಕೊಳ್ಳುವುದಕ್ಕೆ ಶ್ವಾಸಕೋಶದ ತೊಂದರೆ, ಇದರಿಂದಾಗಿ ಉಸಿರಾಟದ ಸಮಸ್ಯೆ, ಇದು ಕೋವಿಡ್ ಉಲ್ಬಣವಾಗಲು ಪರೋಕ್ಷವಾದ ಕಾರಣವಾಗುತ್ತದೆ. ಸಾರ್ವಜನಿಕರು ಈ ಬಾರಿ ಪರಿಸರ ಸ್ನೇಹಿ ಹಣತೆಗಳನ್ನ ಹಚ್ಚಿ ಈ ಬಾರಿಯೂ ದೀಪಾವಳಿ ಆಚರಿಸಲಿ. ಪಟಾಕಿಯನ್ನ ಸಂಪೂರ್ಣ ನಿಷೇಧಿಸಿದರೆ ಉತ್ತಮ. ಪಟಾಕಿ ಅಂಗಡಿ ಮಾಲೀಕರು ಪಟಾಕಿ ಮಾರಾಟ ಮಾಡಲು ಮೊದಲು ಪರವಾನಗಿ ತೆಗೆದುಕೊಳ್ಳಬೇಕು. ಹಸಿರು ಪಟಾಕಿಗಳನ್ನ ಮಾತ್ರ ಮಾರಲು ಅನುಮತಿ ಇದೆ. ನಿಯಮ ಉಲ್ಲಂಘಿಸಿದರೆ ಅಂತಹವರ ವಿರುದ್ಧ ಪ್ರಕರಣ ದಾಖಲಿಸಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಅವರು ತಿಳಿಸಿದ್ದಾರೆ. ಮಾರ್ಗಸೂಚಿಯಂತೆ ಈ ಬಾರಿ ದೀಪಾವಳಿ ಹಬ್ಬದಲ್ಲಿ ಯಾವುದೇ ಪಟಾಕಿಗಳನ್ನು, ಅಂದರೆ ಹಸಿರು ಪಟಾಕಿಗಳನ್ನು ಹೊರತುಪಡಿಸಿ ಯಾವುದೇ ಪಟಾಕಿಗಳನ್ನು ಹಚ್ಚೋದನ್ನು ಸಾರ್ವಜನಿಕರು ಹಚ್ಚಲಿಕ್ಕೆ ನಿಷೇಧ ಇದೆ. ಕಾರಣ ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಕೋವಿಡ್ ಇರೋದರಿಂದ ಈಗ ಆಲ್ರೆಡಿ ನಾವು ಕೋವಿಡನ್ನು ನಾವು ಪರಿಣಾಮಕಾರಿಯಾಗಿ ಈಗ ನಾವು ನಿಯಂತ್ರಿಸ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಪಟಾಕಿಯನ್ನು ಹಚ್ಚೋದು ಒಂದು ಪರಿಸರ ಮಾಲಿನ್ಯ, ವಾಯು ಮಾಲಿನ್ಯಕ್ಕೆ ಮತ್ತು ಶಬ್ದ ಮಾಲಿನ್ಯಕ್ಕೆ ಕಾರಣ ಆಗುತ್ತೆ. ಅದು ಮುಖ್ಯವಾಗಿ ಈ ಪಟಾಕಿ ಹಚ್ಚೋದ್ರಿಂದ ಸಾಕಷ್ಟು ಸ್ಮೋಕ್ ಹೊರಗೆ ಬರುತ್ತೆ, ಅದು ನೇರವಾಗಿ ಮಾನವನ ಅಥವಾ ಜೀವಿಗಳ ಶ್ವಾಸಕೋಶಕ್ಕೆ ಹಾನಿಯನ್ನು ಉಂಟು ಮಾಡ್ತಕ್ಕಂಥದ್ದು. ಈಗ ನಾವು ಭಾಳಷ್ಟು ಕೋವಿಡ್ ಪ್ರಕರಣಗಳಲ್ಲಿ ಮೇಜರ್ ಎಫೆಕ್ಟ್ ಆಗ್ತಕ್ಕಂಥದ್ದೇ ಲಂಗ್ಸಿಗೆ. ಅಂಥದ್ರಲ್ಲಿ ಪಟಾಕಿ ಹಚ್ಚೋದ್ರಿಂದ ಜಾಸ್ತಿ ಹೊಗೆ ಬರೋದ್ರಿಂದ ಆ ಒಂದು ಸ್ಮೋಕು ಮಾನವನ ಉಸಿರಾಟಕ್ಕೂ ತೊಂದರೆ ಆಗುತ್ತೆ ಮತ್ತು ಶ್ವಾಸಕೋಶಗಳಿಗೂ ಕೂಡ ಹಾನಿ ಮಾಡೋದ್ರಿಂದ ಕೋವಿಡ್ ಮತ್ತೆ ಉಲ್ಬಣ ಆಗಲಿಕ್ಕೂ ಕೂಡ ಒಂದು ರೀತಿ ಪರೋಕ್ಷವಾಗಿ ಇದು ಕಾರಣ ಆಗುತ್ತೆ. ದೇವನಹಳ್ಳಿಯಲ್ಲಿ ದೇವನಹಳ್ಳಿ ಮತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕಾರ್ಯಕರ್ತರ ಸಭೆ ನಡೆಯಿತು. ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದೇವನಹಳ್ಳಿ ಮತ್ತು ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕಾರ್ಯಕರ್ತರ ಸಭೆ ನಡೆಯಿತು. ಸಂವಿಧಾನ ಬದ್ಧ ಹಾಗೂ ಪಾರದರ್ಶಕ ಚುನಾವಣೆ ನಡೆಯಬೇಕಾದ್ರೆ ಮತದಾರರ ಪಟ್ಟಿ ಗೊಂದಲವಿಲ್ಲದೆ ಇದ್ರೆ ಸುಸೂತ್ರವಾಗಿ ನಡೆಸಬಹುದು ಹಾಗೂ ಆಡಳಿತ ಪಕ್ಷ ಏನು ಮತದಾರರ ಪಟ್ಟಿ ನೀಡುತ್ತದೋ ಅದೇ ಅಂತಿಮನ ಎನ್ನುವ ಪ್ರಶ್ನೆ ಪ್ರತಿ ಚುನಾವಣೆಯಲ್ಲಿ ಕಾಡುತ್ತಿರುತ್ತದೆ. ಅದಕ್ಕೆ ಈಗ ಪ್ರತಿ ಪಂಚಾಯಿತಿ ಮಟ್ಟದಲ್ಲಿ VLA 2 ನೇಮಕ ಮಾಡಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡಬೇಕು. ನವೆಂಬರ್ 15 January 15 ಅವಕಾಶವಿದೆ ಹಾಗೂ ಪ್ರಮುಖವಾಗಿಯೂ ಮತದಾರರ ಪಟ್ಟಿಯಲ್ಲಿ ಸೇರಬೇಕಾದ ಮತ್ತು ತೆಗೆಸಬೇಕಾದ ಹೆಸರನ್ನ ಪರಿಷ್ಕರಣೆ ಮಾಡಲು ಅವಕಾಶವಿದೆ. ನಮ್ಮ ಹಕ್ಕು ಮತ್ತು ಆಕ್ಷೇಪಣೆಗಳನ್ನ ಸಲ್ಲಿಸಲು ಅವಕಾಶವಿದೆ ಹಾಗೂ ಇನ್ನು ಹಲವು ಉಪಯುಕ್ತ ಮಾಹಿತಿಗಳನ್ನ MLC ರವಿ ತಿಳಿಸಿಕೊಟ್ಟಿದ್ದಾರೆ. ಅದನ್ನೇ ಅದನ್ನ ಇಟ್ಕೊಂಡೇ ನಾವು ಚುನಾವಣೆ ಮಾಡ್ಬೇಕಾಗ ನಮ್ಗೆ ಅನಿವಾರ್ಯನ ಇದನ್ನೇ ಒಪ್ಕೋಬೇಕಾಗಿ ವ್ಯವಸ್ಥೆಗಳು ಇದಕ್ಕೆ ಅವಕಾಶ ಇಲ್ವಾ ಅಂತಕ್ಕಂಥದ್ದು ನಮ್ಮ ಮುಂದೆ ಇರ್ತಕ್ಕಂತ ಒಂದು ದೊಡ್ಡ ಪ್ರಶ್ನೆ. ಆ ಪ್ರಶ್ನೆಗೆ ಉತ್ತರ ಏನಪ್ಪ ಅಂದ್ರೆ VLA 2 ನೇಮಕ ಮಾಡ್ತಾರೆ. ಅದಕ್ಕೇನಪ್ಪ ಅವಕಾಶ ಅಂದ್ರೆ ಈಗ ಮತದಾರರ ಪಟ್ಟಿ ಪರಿಷ್ಕರಣೆ ಆಗ್ತಕ್ಕಂಥದ್ದು ಈ ತಿಂಗಳು 15 ಈಗಾಗಲೇ ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಾರಂಭ ಆಗಿದೆ. ಈ ತಿಂಗಳು 15 January 15 ಮತದಾರರ ಪಟ್ಟಿ ಪರಿಶೀಲನೆ ಹಂತ ಹಂತವಾಗಿ ನಡೀತದೆ. ಯಾವತ್ತಾವತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದಕ್ಕೆ ಅವ್ರದ್ದು 10 8 ತಿಂಗಳ ಪ್ರಾರಂಭ ಆಗದೆ ಮತದಾರರ ಪಟ್ಟಿ ಪ್ರಕಟಣೆ ಇದು ಪರಿಷ್ಕರಣೆ ಮಾಡ್ತಕ್ಕಂಥದ್ದು. ಇನ್ನು ಈ ಸಭೆಯಲ್ಲಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮುನಿಶಮ್ಮಣ್ಣ, ಮಾಜಿ ಶಾಸಕ ಮುನಿ ನರಸಿಂಹಯ್ಯ, ವೆಂಕಟಸ್ವಾಮಿ, ಮಾಜಿ ಸಂಸದ ಸಿ ನಾರಾಯಣಸ್ವಾಮಿ, ರಾಜ್ಯ ಹಿಂದುಳಿದ ವರ್ಗಗಳ ಉಪಾಧ್ಯಕ್ಷ ಜಗನ್ನಾಥ್, ಜಿಲ್ಲಾ ಪಂಚಾಯಿತಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಸಿ ಮಂಜುನಾಥ್, ದೇವನಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪ್ರಸನ್ನ ಕುಮಾರ್, ಉಪಾಧ್ಯಕ್ಷ ಶಾಂತಕುಮಾರ್, ಪ್ರಧಾನ ಕಾರ್ಯದರ್ಶಿ SP ಮುನಿರಾಜು, ಹೊಸಕೋಟೆ ವಿಧಾನಸಭಾ ಕ್ಷೇತ್ರದ ಮುಂಚೂಣಿ ಘಟಕಗಳ ಮುಖಂಡರು, ಹಲವು ಪ್ರಮುಖರು ಹಾಜರಿದ್ದರು. ಚಿಕ್ಕಬಳ್ಳಾಪುರದ ಸಹ ಪ್ರಾಧ್ಯಾಪಕ ಶಫಿ ಅಹಮದ್ ರವರಿಗೆ ಮೈಸೂರು ವಿಶ್ವವಿದ್ಯಾನಿಲಯ ಡಾಕ್ಟರೇಟ್ ಪದವಿ ನೀಡಲಾಯಿತು.
ಚಿಕ್ಕಬಳ್ಳಾಪುರ ಪ್ರಥಮ ದರ್ಜೆ ಕಾಲೇಜು ಇತಿಹಾಸ ಸಹ ಪ್ರಾಧ್ಯಾಪಕ ಶಫಿ ಅಹಮದ್ ರವರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಒಂದು ವಿವರಣಾತ್ಮಕ ಅಧ್ಯಯನ ಅನ್ನೋ ವಿಷಯದ ಮೇಲೆ ಪಿಎಚ್ಡಿ ಮೇಲೆ ಪದವಿ ಪ್ರದಾನ ಮಾಡಲಾಗಿದೆ. ಮೈಸೂರು ವಿಶ್ವವಿದ್ಯಾಲಯ ಶತಮಾನ ಘಟಿಕೋತ್ಸವದಲ್ಲಿ ಡಾಕ್ಟರೇಟ್ ಪದವಿ ಸ್ವೀಕರಿಸಿದರು. ಶಫಿ ಅಹಮದ್ ರವರು ಡಾಕ್ಟರ್ ಆಫ್ ಫಿಲಾಸಫಿ ಇನ್ ಇನ್ಸ್ಟಿಟ್ಯೂಟ್ ಹಿಸ್ಟ್ರಿ ಆಫ್ ಆರ್ಕಾಲಜಿ ನಡೆಸಿದ ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ಶಫಿ ಅಹಮದ್ ರವರು ಡಾಕ್ಟರ್ ಎನ್ ಎಸ್ ರಂಗರಾಜು ನಿರ್ದೇಶನ ಮಾಡಿದ್ದರು. ಶಫಿ ರವರು ಈಗ ನಿಯೋಜನೆ ಮೇರೆಗೆ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಬಂಗಾರು ತಿರುಪತಿ ಕೋಲಾರ ಜಿಲ್ಲೆಯಲ್ಲಿ ಪ್ರೊಫೆಸರ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಎನ್ ಸತೀಶ್, ಅಮೋಗ ನ್ಯೂಸ್, ಚಿಕ್ಕಬಳ್ಳಾಪುರ. ಕೊರೋನಾ ಮಹಾಮಾರಿಯಿಂದ ಇಡೀ ದೇಶದ ಜನರ ಬದುಕು ಕತ್ತಲೆಯಾಗಿದೆ. ಈ ಕತ್ತಲನ್ನ ಹೊಡೆದೋಡಿಸಬೇಕು ಎಂದು ಯುವಶಕ್ತಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಸುಬ್ಬಾರವರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಕೊರೋನಾ ಮಹಾಮಾರಿಯಿಂದ ಇಡೀ ದೇಶದ ಜನರ ಬದುಕು ಕತ್ತಲೆಯಾಗಿದೆ. ಈ ಕತ್ತಲನ್ನ ಹೊಡೆದೋಡಿಸಿ ಬೆಳಕು ಚೆಲ್ಲುವ ಹಬ್ಬ ದೀಪಾವಳಿಯನ್ನ ಸರಳವಾಗಿ ಆಚರಿಸುವ ಮೂಲಕ ಪ್ರತಿಯೊಬ್ಬ ವ್ಯಕ್ತಿಯು ತನ್ನಲ್ಲಿರುವ ದನು ಇತರರೊಂದಿಗೆ ಹಂಚಿಕೊಂಡು ತಿಂದಾಗ ಮಾತ್ರ ದೀಪಾವಳಿಗೆ ಒಂದು ವಿಶೇಷ ಅರ್ಥ ಬರುತ್ತದೆ ಎಂದು ಯುವಶಕ್ತಿ ಚಾರಿಟೇಬಲ್ ಟ್ರಸ್ಟ್ನ ಅಧ್ಯಕ್ಷರಾದ ಯುವಶಕ್ತಿ ಸುಬ್ಬು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ನಗರದ ಪೇಟೆ ಚಾಮನಹಳ್ಳಿಯು ತಮ್ಮ ಟ್ರಸ್ಟ್ನ ಕಚೇರಿ ಎದುರು ತಮ್ಮ ವಾರ್ಡಿನ ಸುತ್ತಮುತ್ತ ಇರುವ ಸುಮಾರು 100 ಕುಟುಂಬಗಳಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ದಿನಸಿ ಸಾಮಗ್ರಿಗಳ ಕಿಟ್ಟನ್ನ ವಿತರಿಸಿ ಮಾತನಾಡಿದ ಅವರು, ಯುವಶಕ್ತಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾದ ಸಮಾಜ ಸೇವೆಯನ್ನ ಮಾಡಿಕೊಂಡು ಬರುತ್ತಿದ್ದು, ಕೊರೋನಾ ಸಂದರ್ಭದಲ್ಲಿಯೂ ಕೂಡ ಹಲವಾರು ಕುಟುಂಬಗಳಿಗೆ ಬಡ ಬಗ್ಗರಿಗೆ ಸಹಾಯ ಹಸ್ತವನ್ನ ಚಾಚುವ ಮೂಲಕ ಬಹಳಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿಕೊಂಡು ಬರುತ್ತಿದ್ದೇವೆ. ಹೀಗಾಗಿ ಇಂದು ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಕೈಲಾದ ಮಟ್ಟಿಗೆ ಸಹಾಯ ಮಾಡಿದ್ದು, ಮುಂಬರುವ ದಿನಗಳಲ್ಲಿ ಇದೇ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುವ ಮೂಲಕ ಸಮಾಜದ ಒಳಿತಿಗಾಗಿ ಯುವಶಕ್ತಿ ಚಾರಿಟೇಬಲ್ ಟ್ರಸ್ಟ್ ಸದಾ ಸಿದ್ಧವಾಗಿರುತ್ತದೆ ಎಂದು ತಿಳಿಸಿದರು. ಕೊರೋನಾ ಬಂದು ಎಲ್ಲ ಕತ್ತರಿಸ್ತಾ ಇದ್ರೆ ಎಲ್ಲರ ಬಾಳಲ್ಲೂ ಕತ್ತಲಾಗಿ ತುಂಬಿರೋದು ಮಹಾಲಕ್ಷ್ಮಿ ಕೃಪೆಯಿಂದ, ದೀಪಾವಳಿಯಿಂದ ಎಲ್ಲರ ಮನೆಯಲ್ಲೂ ದೀಪ ಬೆಳಕು ಚೆಲ್ಲಿ ಅಂತಂದ್ಬಿಟ್ಟು ಹಾರೈಸಿದೆ. ಈ ವರ್ಷ ಪಟಾಕಿ ಸಿಡಿಸೋದನ್ನು ಕಡಿಮೆ ಮಾಡಿ ಬಡವರಿಗೆ ಹಿಂದೆ ಇರೋವಂಥವ್ರಿಗೆ ಆಹಾರ ಧಾನ್ಯ ಪದಾರ್ಥಗಳನ್ನ ಎಲ್ಲರೂ ನೀಡಿ ಹಬ್ಬನ ಆಚರಿಸಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದ ಭಾರತೀಯ ದಲಿತ ಸೇನೆಯ ರಾಜ್ಯ ಅಧ್ಯಕ್ಷರಾದ ದಲಿತ ನಾರಾಯಣ ಸ್ವಾಮಿ ರವರು ಮಾತನಾಡಿ, ಯುವಶಕ್ತಿ ಸುಬ್ಬಾರವರು ಕಡು ಬಡತನದಿಂದ ಬಂದಿದ್ದು ಕಷ್ಟ ಎಂದರೆ ಏನು ಎಂಬುದನ್ನ ಅರಿತಿದ್ದಾರೆ. ಇದೀಗ ಚಾರಿಟೇಬಲ್ ಟ್ರಸ್ಟ್ ಅನ್ನು ಸ್ಥಾಪಿಸಿ ಅದರ ಅಡಿಯಲ್ಲಿ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡುತ್ತಿದ್ದಾರೆ. ಅವರ ಈ ಸೇವೆ ನಿರಂತರವಾಗಿರಲಿ, ನಾವು ಸದಾ ಅವರ ಬೆನ್ನ ಹಿಂದೆ ಇರುತ್ತೇವೆ ಎಂದು ಶ್ಲಾಘಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮುರಳಿ, ಸ್ಪಂದನ, ಮಂಜು, ಕೇಶವ್, ಶ್ರೀನಿವಾಸ್, ಯುವಶಕ್ತಿ ಚಾರಿಟೇಬಲ್ ಟ್ರಸ್ಟ್ನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಚಿಕ್ಕನಾಯಕನಹಳ್ಳಿ ತಾಲೂಕು ಸಾಸಲು ಗ್ರಾಮದ ಯುವಕ ಲೋಕೇಶ್ ಯುವ ರೈತ ಕೃಷಿ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಓದಿದ್ದು ಬ್ಯಾಚುಲರ್ ಆಫ್ ಎಜುಕೇಶನ್, ಮಾಡಿದ್ದು ಯಶಸ್ವಿ ಕೃಷಿ, ವರ್ಷಕ್ಕೆ 10 ಲಕ್ಷಕ್ಕೂ ಹೆಚ್ಚು ವರಮಾನವನ್ನ ಪಡೆಯುತ್ತಿರುವ ಯುವ ರೈತ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಸಾಸಲು ಗ್ರಾಮದ 30 ವರ್ಷದ ಯುವಕ ಲೋಕೇಶ್ ಎಂಬ ಯುವಕ ತನ್ನ ಜಮೀನಿನಲ್ಲಿ ವಿವಿಧ ಪ್ರಯೋಗದ ಮೂಲಕ ಆದಾಯ ಪಡೆದು ಯಶಸ್ವಿ ಯುವ ರೈತ ಎಂಬ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಪ್ರತಿ ವರ್ಷ 6-10 ಲಕ್ಷದ ವರಮಾನವನ್ನ ಪಡೆದುಕೊಂಡಿದ್ದಾರೆ. ಮಾದರಿ ಯುವ ರೈತ ಎಸ್ಎಂ ಲೋಕೇಶ್ 2015 ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ಮಾಡಲು ಪ್ರಾರಂಭ ಮಾಡಿದ್ದು, ತೆಂಗು, ಅಡಿಕೆ, ಬಾಳೆ, ಹುಣಸೆ, ನಿಂಬೆ, ಮಾವು, ಶ್ರೀಗಂಧ, ರಕ್ತಚಂದನ, ಹೆಬ್ಬೇವು, ಮಹಾಗನಿ, ಗೋಡಂಬಿ ಕೃಷಿ ಕೈಗೊಂಡಿದ್ದು, ತಕ್ಷಣದ ವರಮಾನಕ್ಕಾಗಿ ತರಕಾರಿ ಬೆಳೆಯುತ್ತಿದ್ದಾರೆ. ರಾಗಿ, ಹಾರಕ್ಕೆ, ತೊಗರಿ, ಅಳಸಂಡೆ ಇವರ ಜಮೀನಿನಲ್ಲಿ ಇತರ ಬೆಳೆಗಳಾಗಿವೆ. ಹೈನುಗಾರಿಕೆಗಾಗಿ 6 ಹಸುಗಳು, ಕುರಿಗಳನ್ನ ಸಹ ಸಾಕಣೆ ಮಾಡುತ್ತಿದ್ದಾರೆ. ಒಟ್ಟಿನಲ್ಲಿ ಕೆಲಸವಿಲ್ಲದೆ ಪರದಾಡುವ ಯುವಕರಿಗೆ ಇವರು ಮಾದರಿಯಾಗಿರುವುದರಲ್ಲಿ ಅನುಮಾನವಿಲ್ಲ. ತೋಟಗಾರಿಕೆ ಇಲಾಖೆಯ ರೈತರ ಜೊತೆ ಪ್ರತಿದಿನ ಸಂಪರ್ಕ ಸಾಧಿಸುವಂತೆ ಇಲಾಖೆ ಆಗಿದೆ. ಅದಕ್ಕೆ ಪೂರಕವೆಂಬಂತೆ ತೋಟಗಾರಿಕೆ ಇಲಾಖೆ ಅಧಿಕಾರಿ ಪ್ರತಿಭಾ ರವರು ಯುವ ಸಹಿತ ಲೋಕೇಶ್ ಅವರಿಗೆ ಕಳೆದ 4 ವರ್ಷಗಳಿಂದ ತೋಟಗಾರಿಕೆ ಬೆಳೆಗಳ ಬಗ್ಗೆ ಮಾರ್ಗದರ್ಶನ ನೀಡುತ್ತಿದ್ದಾರೆ. ಸರ್ಕಾರದಿಂದ ಸಿಗುವ ಕೃಷಿ ಹೊಂಡ, ಹನಿ ನೀರಾವರಿ ಬೆಳೆಗಳ ಬೆಳೆಗಳಿಗೆ ಬಗ್ಗೆ ವೈಜ್ಞಾನಿಕ ಮಾಹಿತಿ, ಗೊಬ್ಬರ ನೀಡುವ ವಿಧಾನಗಳ ಬಗ್ಗೆ ಮಾಹಿತಿ ನೀಡುವ ಮೂಲಕ ತೋಟಗಾರಿಕೆ ಇಲಾಖೆಯ ಅಧಿಕಾರಿ ಪ್ರತಿಭಾ ಅವರು ಯುವ ರೈತ ಲೋಕೇಶ್ ಅವರಿಗೆ ಮಾರ್ಗದರ್ಶಕರಾಗಿ ತಮ್ಮ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ. ಸಾಸಲು ಗ್ರಾಮದ ಯುವಕನಿಗೆ ಜಿಕೆವಿಕೆಯಿಂದ ಯುವ ರೈತ ಪ್ರಶಸ್ತಿ ನೀಡಿರುವುದು ತುಂಬಾ ಸಂತೋಷದ ವಿಷಯ. ಇವರು ಹಲವಾರು ಯುವಕರಿಗೆ ಮಾದರಿಯಾಗಿದ್ದಾರೆ. ಕೃಷಿಯನ್ನು ಆದಾಯವಿದೆ ಎಂದು ತೋರಿಸಿಕೊಟ್ಟಿದ್ದಾರೆ. ತೋಟಗಾರಿಕೆ ಇಲಾಖೆಯ ಯೋಜನೆಗಳನ್ನ ಲೋಕೇಶ್ ನಾಯಕ್ ರವರು ಸರಿಯಾಗಿ ಸದ್ಬಳಕೆ ಮಾಡಿಕೊಂಡಿದ್ದಾರೆ. ಹನಿ ನೀರಾವರಿ ಮತ್ತು ರಸಾವರಿ ಪುಷ್ಟಿ ತೋಟಗಾರಿಕೆ ಬೆಳೆಗಳು, ತರಕಾರಿ ಹೂವಿನ ಬೆಳೆಗಳು, ಸಮಗ್ರ ಬೇಸಾಯ ಪದ್ಧತಿ ಅಳವಡಿಸಿಕೊಂಡಿದ್ದಾರೆ. ಇವರ ತೋಟಗಾರಿಕೆಯಲ್ಲಿ ಇವರ ಆಸಕ್ತಿ ಇತರರಿಗೆ ಮಾದರಿಯಾಗಿದೆ. ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಮಸ್ಕಾರ.